ನಿಪ್ಪಾಣಿಯಲ್ಲಿ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯಡಿ ಸ್ತ್ರೀಪಥ ಮಹಿಳಾ ಸಮ್ಮೇಳನ ಜರುಗಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಡಿ ಸ್ತ್ರೀಪಥ ಮಹಿಳಾ ಸಮ್ಮೇಳನ ಜರುಗಿತು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಲ್ಲಿ ಶಿವಶಂಕರ್ ಜೊಲ್ಲೆ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಮಹಿಳಾ ಸಾಮರ್ಥ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಮಹಿಳೆಯರು ಭಕ್ತಿಗೀತೆ ಹಾಡುವ ಮೂಲಕ ಚಾಲನೆಯನ್ನು ನೀಡಿದರು. ನಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಗಣ್ಯರಿಗೆ ಸತ್ಕಾರ ಮಾಡಲಾಯಿತು ಹಾಗೂ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ದ್ವೀಪ ಪ್ರಜ್ವಲನೆಯನ್ನು ಜೊಲ್ಲೆ ದಂಪತಿಗಳ ನೇತೃತ್ವದಲ್ಲಿ ಮಹಿಳಾ ಅಧಿಕಾರಿಗಳು ನಗರ ಸೇವಕಿಯರು ನೆರವೇರಿಸಿದರು. ನಂತರ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಹಿಳೆಯರ ಬಗ್ಗೆ ಇರುವ ಗೌರವ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಪ್ರಕಾರವಾಗಿ ಒಳ್ಳೆಯ ಕಾರ್ಯಕ್ರಮ ಮಾಡ್ಕೊತ ಹೋದ್ರೆ ನಮಗೆ ರಿಸರ್ವೇಷನ್ ಬೇಕು, ರಿಸರ್ವೇಷನ್ ಬರ್ತೀವಿ ಅನ್ನೋದಕ್ಕಿಂತ ಜನರಲ್ ಮೇರಿಟ್ನಲ್ಲಿ ಕೂಡ ಮಹಿಳೆಯರು ಮುಂದೆ ಬರ್ತಾರೆ. ಈಗಾಗಲೇ ಶಿಕ್ಷಣ ಮಟ್ಟದಲ್ಲಿ ಸಾಕಷ್ಟು ಮಹಿಳೆಯರು ಮುಂದೆ ಬರ್ತಾರೆ, ನಾವು ನೋಡಿದೆ. ಯಾಕಂದ್ರೆ ಯಾವಾಗಿದ್ರು ಟಾಪರ್ಸ್ ಇರ್ತಾರೆ, ಮಹಿಳೆಯರು ಇರ್ತಾರೆ. ಆದ ಕಾರಣ ಎಲ್ಲ ಒಂದು ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರು ಯಾವ ಫೀಲ್ಡ್ ನಲ್ಲಿ ಇದ್ರು ಕೂಡ ಆಯ್ಕೆ ಮಾಡಬಹುದು ಮತ್ತು ಬರ್ತಾರೆ. ಮಹಿಳಾ ಸಮಿತಿಯಾದಂತಹ ಕಾರ್ಯಕ್ರಮಗಳು ಏನು ಹಾಕಿದ್ದಾರೆ ಅದು ಎಲ್ಲರೂ ಸಹಭಾಗ ಆಗಿ ನಾವು ಕೂಡ ಮುಂದೆ ಬಂದು ಇವತ್ತು ಸಮಾನತೆ ಕಾಯ್ದೆಯಲ್ಲಿ ಅಥವಾ ನಮ್ಮ ರಿಸರ್ವೇಷನ್ ಅಂತ ಮುಂದೆ ಬಂದು ತೋರಿಸ್ಕೊಡ್ಬೇಕು. ಮತ್ತೊಮ್ಮೆ ಇಲ್ಲಿ ನಾ ಮಹಿಳಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಕೂಡ ಇವತ್ತು ಕಾರ್ಯಕ್ರಮ ಎಷ್ಟು ಗಡಿ ಭಾಗಿದ್ರು ಕೂಡ ಇವತ್ತು ಕಟ್ಟೆ ಕಡೆಯ ಕರ್ನಾಟಕದಲ್ಲಿ ನಿಪ್ಪಾಣಿ ಕಡೆಯ ಊರಿರ್ಬೋದು, ಇಲ್ಲಿ ಬಂದು ನಾವು ಕಾರ್ಯಕ್ರಮ ಮಾಡಿ ಇದೇ ಪ್ರಕಾರ ಈ ಕಾರ್ಯಕ್ರಮಗಳು ರಾಜ್ಯದಾದಂತ ಹೇಳಿ ಎಲ್ಲ ಮಹಿಳೆಯರು ಕೂಡ ಅನುಕೂಲ ಆಗಿದೆ ಅಂತ ಹೇಳಿ ನನ್ನ ಮಾತು. ಸಚಿವೆ ಶಶಿಕಲಾ ಜೊಲ್ಲೆ ಮಾತನಾಡಿ, ನಾವು ಇವತ್ತು ಸ್ಥಾನ ಮಾನ ಅಲಂಕರಿಸಲು ಪ್ರತಿ ಸರ್ಕಾರಿ ಹುದ್ದೆಯಲ್ಲಿ ಅಧಿಕಾರಿಯಾಗಿ ನೌಕರರಾಗಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಕಾನೂನು ಮೂಲಕ ಸಮಾನತೆ ಹಕ್ಕು ಪಡೆದಿದ್ದೇವೆ. ಇವತ್ತು ನಾವು ಗಂಡಸರಿಗೆ ಕಡಿಮೆ ಇಲ್ಲ ಎಂದು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಮಹಿಳೆಯರನ್ನು ಉದ್ದೇಶಿಸಿ ಜೀವನದಲ್ಲಿ ಹೇಗೆ ಒಳ್ಳೆಯ ಸಂಸ್ಕೃತಿಯನ್ನು ಪಡೆದು ಸಾಧನೆ ಮಾಡಬೇಕು ಎಂದು ಮಾರ್ಗದರ್ಶನ ಮಾಡಿದರು. ಪ್ರಕೃತಿಯನ್ನ ಏನಂತ ಕರಿತೀವಿ? ಪ್ರಕೃತಿ ಮಾತೆ ಅಂತ ಕರಿತೀವಿ. ಆಕಳನ್ನ ಏನಂತ ಕರಿತೀವಿ? ಗೋ ಮಾತೆ ಅಂತ ಕರಿತೀವಿ. ಅದೇ ರೀತಿ ಹೊಳೆಗಳ ನದಿಗಳ ಹೆಸರುಗಳನ್ನ ನೋಡ್ರಿ, ಸರಸ್ವತಿ, ತುಂಗಾ, ಯಮುನಾ, ಗೋದಾವರಿ, ಕೃಷ್ಣೆ, ಅಲ್ಲ ಅದು ಕೂಡ ಯಾರ ಹೆಸರದವ? ಹೆಣ್ಮಕ್ಳ ಹೆಸರದವ. ನಮ್ಮ ದೇಶವನ್ನ ಏನಂತ ಕರಿತೀವಿ? ಅವಳು ಕೂಡ ತಾಯಿ ಅಂತ ಕರಿತೀವಿ. ನೀವೆಲ್ಲರೂ ನನಗೆ ಉತ್ತರ ಕೊಡೋದಕ್ಕಿರಲ್ಲ, ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಮಂಡೆ ಹಾಲು ಕೊಡೋದಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಮ್ಯಾಲೆ ನಿಂತು ಮಾತಾಡ್ತಿರ್ತೀವಿ, ಕೆಳಗಿನವ್ರು ಯಾರು ಉತ್ತರನ ಕೊಡ್ಲಿಲ್ಲ ಅಂತಂದ್ರೆ ನಾವು ಮಾತಾಡಿದ್ರೆ ನಿಮ್ ತಲೆ ಹೋತೋ ಮನಸ್ಸಿನಾಗ ಹೋತೋ ಗೊತ್ತಿಲ್ಲ ಅಂತ ಹೇಳಿ. ಆದ್ರೆ ಇವತ್ತು ನೀವು ಎಷ್ಟು ಚೆನ್ನಾಗಿ ಉತ್ತರ ಕೊಡಕತ್ತೀರಿ, ಮತ್ತೆ ಮ್ಯಾಲೆ ನಿಂತು ನಿಮ್ಮನ್ನು ನೋಡಿದಾಗ ನನಗೆ ಹಿಂಗ ಅನ್ಸಕತ್ತೆ, ಯಾವ್ದಾರ ಮಣಿ ಗ್ರಹ ಪ್ರವೇಶಕ್ಕೆ ಬಂದಿವೋ. ಯಾಕಂದ್ರ ಎಲ್ಲರೂ ಏನ್ ಮಾಡ್ಕೊಂಡು ಬಂದಿರಿ, ಕಲರ್ಫುಲ್ ಸೀರೆಗಳನ್ನ ಉಟ್ಕೊಂಡು ಕಲರ್ಫುಲ್ ಆಗಿ ಬಂದಿರಿ. ಅಂದ್ರೆ ನಮ್ ಹೆಣ್ಮಕ್ಳು ಅಂತಂದ್ರೆ ಕಲರ್ಫುಲ್ ಆಗಿ ಇರ್ತಾರೆ. ಈ ರೀತಿಯಾಗಿ ಇವತ್ತು ನೀವು ಮೂರು ಜಿಲ್ಲೆಗಳಿಂದ ಆಗಮಿಸಿ ಭೂಮಾತೆನ ತಾಯಿ ಅಂತ ಹೋಲಿಸಿದ್ರು, ಪ್ರಕೃತಿಗೆ ತಾಯಿ ಅಂದ್ರು, ನಮ್ಮ ದೇಶವನ್ನ ತಾಯಿ ಅಂದ್ರು, ನಮ್ಮ ಕರ್ನಾಟಕ ಭುವನೇಶ್ವರಿ ತಾಯಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು ನದಿಗಳನ್ನ ನೋಡಿದಾಗ ಎಲ್ಲಾನು ಕೂಡ ಹೆಣ್ಮಕ್ಳ ಹೆಸರನ್ನ ನೋಡುತ್ತೀವಿ. ಯಾಕೆ ಅಂತಂದ್ರೆ ನಮ್ಮ ಇಡೀ ಜಗತ್ತಿನಲ್ಲಿ ನಮ್ಮ ಭಾರತ ದೇಶ ಒಂದು ವಿಶೇಷಿಲ್ಲ. ಎಷ್ಟು ಪ್ರೀತಿ ಅಂತಂದ್ರೆ ಅಪ್ಪಿ ತಪ್ಪಿ ಇಬ್ಬರು ಗಂಡ ಹೆಂಡತಿಯೊಳಗ ಪದೇ ಪದೇ ಪ್ರಭಾಕರ್ ಕೋರಿ ಅವ್ರನ್ನ ಕಾಣ್ತಿರ್ತಾರೆ. ನೋಡು ನಿಮ್ಗೆ ಜಗಳ ಹಾಕ್ಸ್ಬೇಕು ಅಂತ ಹೇಳಿ ಅವ್ರಂತಾರು, ನೀವ್ ಏನ್ ಹೇಳಿದ್ರು ನಾವು ಜಗಳ ಆಗಂಗಿಲ್ಲ ಅಂತಿರ್ತಾರೆ ಇಬ್ಬರು. ಅದ್ರ ಉದ್ದೇಶ ಏನಂತಂದ್ರೆ ಹಿಂಗಿರ್ಬೇಕು ಗಂಡ ಹೆಂಡತಿ, ಅರ್ಥ ಆಯ್ತೋ ಇಲ್ಲೋ? ನೀವು ಹಂಗೆ ಇರಬೇಕು, ನೀವು ಹಂಗೆ ಎಲ್ಲಿವರೆಗೆ ನಾವು ಮೊದಲ ನಿಮಗೆ ತಲೆನೂ ಸ್ಟಾರ್ಟ್ ಆದ್ರೆ ತಲೆನೂ ಇತ್ತೈತಿ, ಬೆನ್ನು ಇತ್ತೈತಿ, ಎಲ್ಲಾನು ಹೆಚ್ಚು ಕಡಿಮೆ ಆಗಾಯ್ತು ಇದಾಯ್ತು ಅಂತ ಹೋಗ್ತೀವಿ. ಯಾಕ ಕಾರಣ ಏನಂದ್ರೆ ನೀವು ಸೋಮಾರಿಗಳಾಗಿರಿ. ನಿಮಗೆ ಕುಟ್ಟೋದು ಹೋಯ್ ಬೀಸೋದು ಹೋಯ್ ಎಲ್ಲಿವರೆಗೆ ಅಂದ್ರೆ ಇನ್ನ ಮ್ಯಾಲ ಈಗ ಫ್ರಿಜ್ ವಾಷಿಂಗ್ ಮಿಷನ್ ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಅವು ಬಂದಿರ್ಬೇಕು ಅನ್ಕೊಂಡಿನಿ. ಬಾಂಡೆ ತೊಳೆದು ಮಿಷನ್ ಬೇಕಾ ನಿಮ್ಗೆ? ಉದ್ದೇಶ ಏನಂತಂದ್ರೆ ನಾನು ಇಲ್ಲಿವರೆಗೆ ಮೊದಲೆಲ್ಲ ಕುಟ್ಟುವುದಿತ್ತು ಬೀಸುವುದಿತ್ತು. ಈಗ ನೀವೇನಾದ್ರೂ ತೂಗಬೇಕಂದ್ರೆ ಯಾವ ಕೈ ಮುಂದೆ ಮಾಡ್ತೇವೆ? ಕೈ ಎಲ್ಲ ಹೋಗಿಲ್ಲ ನಿಮ್ಮ ಯಾವ ಕೈಯ? ಬಲಗೈ. ತಿನ್ಬೇಕಂದ್ರೆ ಯಾವ ಕೈಯ? ಬಲಗೈ. ಹಣಿಬೇಕಂದ್ರೆ ಯಾವ ಕೈಯ? ಹೊಡೆದಿರ್ತೀರಿ ನೀವು ಸ್ವಾಗತ ಆಯ್ತಾ? ಎಲ್ಲರದ್ದು ಕೈ ಬಲಗೈನ, ಆದ್ರೆ ಎಡಗೈನ ಬರ್ತೀವಿ. ಎಡಗೈ ಬಿಟ್ಟು
ಮುಂದಿನ ರಕ್ಷಣೆ ಅಂದ್ರೆ ವಯಸ್ಸಿಗೆ ಬಂದ ತಕ್ಷಣ ಅಂದ್ರೆ ಹುಡುಗಿಯೇ ಇನ್ನು ಮದುವೆ ಆದ ತಕ್ಷಣ ಯಾರ ರಕ್ಷಣೆಯಲ್ಲಿ ಇರಬೇಕು ಗಂಡನ ರಕ್ಷಣೆಯಲ್ಲಿ ಇರಬೇಕು ಮುದುಕಿ ಆದ್ಮೇಲೆ ಯಾರ ರಕ್ಷಣೆಯಲ್ಲಿ ಇರಬೇಕು ಇದು ರಕ್ಷಣೆಯಲ್ಲಿ ಇರಬೇಕಂತಾರೆ ವಿನಃ ನಿಮ್ಮ ಸ್ವಾತಂತ್ರ್ಯವನ್ನು ಕಸ್ಕೋಬೇಕಂತಂದಿಲ್ಲ ಇದು ನಿಮಗೆ ಗೊತ್ತಿದೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಸಚಿವೆ ಶಶಿಕಲಾ ಜೊಲ್ಲೆ ನಾಗಾಂಬಿಕಾ ದೇವಿ ಅಪರ ಮುಖ್ಯ ಕಾರ್ಯದರ್ಶಿ ಆರ್ಎನ್ ಪೆದ್ದಪ್ಪಯ್ಯ ಎಂಜಿ ಹಿರೇಮಠ್ ಎಚ್ವಿ ದರ್ಶನ್ ಬಸವರಾಜ್ ವರವಟ್ಟಿ ಅನುರಾಧ ಚೌಗ್ಲೆ ಅನಿತಾ ದೇಸಾಯಿ ಮಂಜುಳಾ ವಿ ಡಿ ಸುಮಿತ್ರಾ ಪಿಎಸ್ಐ ಅನಿತಾ ರಾಠೋಡ್ ಉಪನಗರಾಧ್ಯಕ್ಷೆ ನೀತಾ ಬಾಗ್ಡೆ ಸೇರಿದಂತೆ ನಗರ ಸೇವಕರು ನೂರಾರು ಮಹಿಳೆಯರು ಭಾಗವಹಿಸಿದ್ದರು